ಹಾಯ್, ನಮಸ್ತೆ. NRG ಸವಿ ಅಡುಗೆ ಚಾನಲ್ಗೆ ಸುಸ್ವಾಗತ. ಅಲರ್ಜಿಯಿಂದ ಒಣ ಕೆಮ್ಮು, ಗಂಟಲಲ್ಲಿ ಕಿರಿಕಿರಿ ಮತ್ತು ಕೆಮ್ಮು ಜಾಸ್ತಿ ಇದ್ದಾಗ ಈ ರೀತಿ ಮಾಡೋದ್ರಿಂದ ಬೇಗ ಕೆಮ್ಮು ಕಡಿಮೆ ಆಗುತ್ತೆ. ಇದು ಏನು ಮಾಡಬೇಕಪ್ಪ ಅಂದರೆ ಹಸಿ ಶುಂಠಿ, 1 ಇಂಚಷ್ಟು ಹಸಿ ಶುಂಠಿ ತೊಗೊಳ್ಳಿ. ಅದು ತೆಳು ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಜಗದಿ ತಿನ್ನೋದ್ರಿಂದ ಅಥವಾ ಅದರ ರಸ ನುಂಗೋದ್ರಿಂದ ಬೇಗ ಕೆಮ್ಮು ಕಡಿಮೆ ಆಗುತ್ತೆ. ಗಂಟಲಲ್ಲಿ ಕಿರಿಕಿರಿ ಇದ್ದರೆ ಕಡಿಮೆ ಆಗುತ್ತೆ. ಈ ಥರ ದಿನಕ್ಕೆ 2 ಸಲ ಅಥವಾ 3 ಸಲ ಮಾಡೋದ್ರಿಂದ ಬೇಗ ಕೆಮ್ಮು ಕೂಡ ಕಡಿಮೆ ಆಗುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.